राज्य के प्रधानमंत्री बरता है समय सिद्दरामय्य आरोप प्रवाह जन सत्ता बरग बरता है राज्य में लीडरशिप इला मोदी मुख इकोट नरेंद्र मोदी अमित शाह राजनाथ सिंग उत्तर प्रदेश मुख्यमंत्री योगी आदित्यनाथ ಎಲ್ಲರೂ ಕೂಡ ಬರ್ತಾ ಇದ್ದಾರೆ ಪ್ರಧಾನಮಂತ್ರಿ ಒಬ್ಬರೇ ಅಲ್ಲ ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ ನಾಯಕತ್ವ ಇದೆ ಅದಕ್ಕೋಸ್ಕರ ಬರ್ತಾ ಇದ್ದಾರೆ ಅಭಿವೃದ್ಧಿ ಮಾಡಿದಿರಿ ಅದಕ್ಕೋಸ್ಕರ ಬರ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಯೋಜನೆಗಳಿದೆ ಅದಕ್ಕೋಸ್ಕರ ಬರ್ತಾ ಇದ್ದಾರೆ ಪ್ರವಾಹ ಬಂದಾಗ ಸಿದ್ದರಾಮಯ್ಯನವರು ಪ್ರವಾಹ ಮುಗಿದು ಎಲ್ಲ ಸೆಟ್ಲ್ ಆದ ಮೇಲೆ ಓದಂತವರು ಸಿದ್ದರಾಮಯ್ಯನವರು ಪ್ರವಾಹ ಬಂದಿದ್ದ ದಿನ ಇವರೆಲ್ಲೂ ಕಾಣಿಲ್ಲ ಕಾಂಗ್ರೆಸ್ ಅವರು ಎಲ್ಲೂ ಕಾಣಿಲ್ಲ ಟೀಕೆ ಮಾತ್ರ ಮಾಡ್ತಾ ಇದ್ದರು ಆದರೆ ನಿಜವಾಗೂ ಪ್ರವಾಹದಲ್ಲಿ ಹಿಂದೆ ಇವರದೇ ಸರ್ಕಾರ ಕೇಂದ್ರದಲ್ಲಿ ಇತ್ತು ಮನಮೋಹನ್ ಸಿಂಗ್ ಅವರ ಸರ್ಕಾರ 10 ವರ್ಷ ಆಯ್ತು ಮನಮೋಹನ್ ಸಿಂಗ್ ಅವರ ಸರ್ಕಾರ ಮೋದಿ ಅವರ ಸರ್ಕಾರ ಈಗ 9 ವರ್ಷ ಆಗ್ತಾ ಇದೆ ಈಗ ನಾನು ಅವರಿಗೆ ಓಪನ್ ಆಗಿ ಸವಾಲನ್ನು ಕೊಡ್ತಾ ಇದೀನಿ ನಿಮಗೆ ಆ ತರ ಮಾಹಿತಿ ಇದ್ದರೆ ಪ್ರವಾಹದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಜನಗಳ ಕಷ್ಟಕ್ಕೆ ಸ್ಪಂದ ಕಂಪ್ಲೀಟ್ ಮಾಡಿದಿರಿ ಅಂದ್ರೆ ಅಭಿವೃದ್ಧಿ ಕಾರ್ಯದ ಉದ್ಘಾಟನೆಗೂ ಬರುವಂತದ್ದನ್ನ ಇವೆಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳು ಇವೆಲ್ಲ ಅದಕ್ಕೂ ನೀವು ಯಾಕೆ ಬರ್ತೀರಾ ಅಂತಂದ್ರೆ ಹಾಗಾದ್ರೆ ಯಾಕೆ ಬರಬೇಕು ನೀವಂತೂ ಜನ್ಮದಲ್ಲಿ ಜನಗಳ ಹತ್ರ ಹೋಗಲ್ಲ ನೀವು ಸಿದ್ದರಾಮಯ್ಯನವರಂತೂ ಅವರ ಈ ಕಳೆದ 3-4 ತಿಂಗಳಿಂದ ನೋಡ್ತಾ ಇದ್ದೀನಿ ಬೇರೆ ಏನು ಕೆಲಸ ಇಲ್ಲ ಅವರದು ಕ್ಷೇತ್ರ ಹುಡುಕು ಕ್ಷೇತ್ರ ಹುಡುಕು ಎಲ್ಲಿದೆ ನನ್ನ ಕ್ಷೇತ್ರ ದೇವರೇ ಎಲ್ಲಿದೆ ನನ್ನ ಕ್ಷೇತ್ರ ಹುಡುಕಿ ಕೊಡು ಅಂತ ಹೇಳಿ ದೇವರ ಹತ್ರನೂ ಅವರ ಮಗ ಮನೆಯವರು ಕುಟುಂಬದವರು ಅಲ್ಲ ಮರೆ ಹೋಗುವಂಥ ಸ್ಥಿತಿಗೆ ನೀವು ತಂದಿದ್ದೀರಾ ಅಂತಂದರೆ ನೀವು ಕಾಣೆ ಆಗಿದ್ದೀರಾ ಅಂತ ಅರ್ಥ ಕರ್ನಾಟಕದ ರಾಜಕಾರಣದಲ್ಲಿ ನೀವು ಕಾಣೆ ಆಗಿದ್ದೀರಾ ಅಂತ ಒಬ್ಬ 40-50 ವರ್ಷ ಕೆಲಸ ಮಾಡಿದಂಥ ರಾಜಕಾರಣಿ ಮುಖ್ಯಮಂತ್ರಿಗಳಾಗಿ ವಿರೋಧ ಪಕ್ಷ ನಾಯಕಿ ಕೆಲಸ ಮಾಡಿದಂಥವರು ಕಳೆದ 4-5 ತಿಂಗಳಿಂದ ಬಿಡಿ ಮಾಧ್ಯಮದಲ್ಲಿ ಸುದ್ದಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಸುದ್ದಿ ಪ್ರಿಂಟ್ ಮೀಡಿಯಾದಲ್ಲಿ ಸುದ್ದಿ ಅಲ್ಲೋಗ್ತಾರಂತೆ ಇಲ್ಲೋಗ್ತಾರಂತೆ ಇವಳ ನೆಂಟ್ರ ಮನೆಗೆ ಹೋದಂಗೆ ಓತಾ ಇದ್ದಾರೆ ಇವರು ಸ್ವಂತ ಮನೆ ಇದ್ದಿದ್ರೆ ನೆಂಟ್ರ ಮನೆಗೆ ನೀವು ಯಾಕೆ ಓತಾ ಇದ್ದೀರಿ ಹಾಗೆ ನೀವು ಕೂಡ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಒಂದು ನೆಂಟ್ರ ಮನೆ ಪಾರ್ಟಿ ಇದ್ದಂಗೆ ಬರ್ತಾರೆ ಓತಾ ಇರ್ತಾರೆ ಅಷ್ಟೇ ಪರ್ಮನೆಂಟ್ ಅಲ್ಲ ಇವರು ಪರ್ಮನೆಂಟ್ ಇರೋದು ಬಿಜೆಪಿ ಒಂದೇ ಅದರಿಂದ ಮೋದಿಯವರ ಬಗ್ಗೆ ಈ ಥರ ಹೇಳಿಕೆ ಮಾಡುವಂಥದ್ದು ಸಿದ್ದರಾಮಯ್ಯನವ್ರಿಗೆ ಶೋಭೆ ತರ್ತಕ್ಕಂಥ ವಿಚಾರ ಅಲ್ಲ ಮೋದಿಯನ್ನು ಪ್ರಶ್ನೆ ಮಾಡೋಕ್ಕೆ ಮುಂಚೆ ನಿಮ್ಮ ಮನಮೋಹನ್ ಸಿಂಗ್ ಅವರಿದ್ದಾಗ ಎಷ್ಟು ಹಣ ರಾಜ್ಯಕ್ಕೆ ಬಿಡುಗಡೆ ಮಾಡಿದ್ರು ಬಿಡುಗಡೆ ಮಾಡಿ ಅದನ್ನು ನಾವು ನರೇಂದ್ರ ಮೋದಿಯವರು ಎಷ್ಟು ಕಳೆದ 9 ವರ್ಷದಲ್ಲಿ ಎಷ್ಟು ಹಣ ಬಿಡುಗಡೆ ಮಾಡಿದರೆ ನಾವು ಅದಕ್ಕೆ ಸವಾಲು ಕೊಡೋಕ್ಕೆ ನಾವು ಸಿದ್ಧ ಇದ್ದೀವಿ ಸರ್ ಅವರು ಇನ್ನೊಂದು ಪ್ರಶ್ನೆ ಇಟ್ಟಿದ್ದಾರೆ ರಾಜ್ಯದಲ್ಲಿ ಲೀಡರ್ಶಿಪ್ ಇಲ್ಲ ಮೋದಿಯವರ ಮುಖ ಇಟ್ಕೊಂಡು ಓಟ್ ಕೇಳ್ತಾ ಇದ್ದಾರೆ ಅದಕ್ಕೆ ಮೋದಿಯವರು ಬಿಜೆಪಿ ನಾನು ಬಿಜೆಪಿ ಯಡಿಯೂರಪ್ಪ ಬಿಜೆಪಿ ರಾಜ್ಯದ ಬಸವರಾಜ ಬೊಮ್ಮಾಯಿ ಅವರು ಬಿಜೆಪಿ ಈಗ ಕಾಂಗ್ರೆಸ್ ಪಾರ್ಟಿಗೂ ಯಾರಿದ್ದಾರೆ ಕಾಂಗ್ರೆಸ್ ಪಾರ್ಟಿನೂ ಯಾರು ಲೀಡರ್ಶಿಪ್ ಅಲ್ಲಿ ಹೋಗ್ತಾ ಇದೆ ಡಿ ಕೆ ಶಿವಕುಮಾರ ಪರಮೇಶ್ವರ್ ಅವರ ಹೇಳೋರು ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರ ಅವ್ರಿಗೂ ಯಾರು ಲೀಡರ್ಸ್ ಇಲ್ಲ ಬರೀ ಕ್ಷೇತ್ರ ಇವರೆಲ್ಲರೂ ಕ್ಷೇತ್ರ ಹುಡುಕ್ತಾ ಇರುವಂಥ ಲೀಡರ್ಸು ನಮ್ಮಲ್ಲಿ ನಾಯಕರಿದ್ದಾರೆ ಅದಕ್ಕೋಸ್ಕರ ಬರ್ತಾರಪ್ಪ ಲೀಡರ್ಸ್ ಇದ್ದಾರೆ ಬೇಕಾದಷ್ಟು ಲೀಡರ್ ಇದ್ದಾರೆ ಇವಾಗ ನೀವು ಯಡಿಯೂರಪ್ಪನವ್ರಿಗೂ ಸಿದ್ದರಾಮಯ್ಯನವ್ರಿಗೂ ಹೋಲಿಕೆ ಮಾಡೋಕ್ಕಾಗ್ತೈತಾ ಯಡಿಯೂರಪ್ಪನವರು ಹುಟ್ಟು ಹೋರಾಟಗಾರರು ರೈತ ಚಳವಳಿ ಮಾಡೋ ಮುಖಾಂತರ ರೈತರ ಮನೆ ಮಾತಾಗಿದ್ದಾರೆ ನೀವು ಆ ಥರದ್ದು ಯಾವ್ದಾನ ಇದ್ದಾರೆ ತೋರಿಸಿ ಒಬ್ಬರು ಕಾಂಗ್ರೆಸ್ಸಲ್ಲಿ ಕರ್ನಾಟಕದಲ್ಲಿ ಯಾವುದಾದ್ರೂ ಒಬ್ಬ ಲೀಡರ್ ತೋರಿಸಿ ಎಲ್ಲ ಮುಖ್ಯಮಂತ್ರಿಗಳಿಗೆ ಟವಲ್ ಹಾಕೋರು ಬಿಟ್ಟರೆ ಬಸ್ಸಲ್ಲಿ ಇನ್ನೂ ಬಸ್ ಹೊರಡಕ್ಕೆ ಮುಟ್ಟ ಟವಲ್ಗಳು ಹಾಕ್ತಾರಲ್ಲ ಹಂಗೆ ಟವಲ್ ಹಾಕೊಂಡಿದ್ದಾರೆ ಹೊರತು ಯಾರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಲೀಡರ್ಗಳಿಲ್ಲ ಜೀರೋ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಮನೆಗೆ ಹೋಗುತ್ತೆ ಈ ಎಲೆಕ್ಷನ್ ಕೊನೆ ಎಲೆಕ್ಷನ್ ಕಾಂಗ್ರೆಸ್ಗೆ ಇದಾದ ಮೇಲೆ ಸಿದ್ದರಾಮಯ್ಯನವರು ರಾಜಕೀಯ ನಿವೃತ್ತಿ ಆಗ್ತಾರೆ ಈಗಲೇ ಇಮಿಡಿಯೇಟಾಗಿ ನಿವೃತ್ತಿ ಆಗ್ತಾರೆ ಕಾಂಗ್ರೆಸ್ ಪಾರ್ಟಿನೂ ಈ ಕರ್ನಾಟಕದಲ್ಲಿ ನಿವೃತ್ತಿಯ ಬೋರ್ಡಿನ ಮುಖಾಂತರ ಕರ್ನಾಟಕದ ಚಿತ್ರದಲ್ಲಿ ಆಚೆ ಹೋಗ್ತಾರೆ ಈಗಾಗಲೇ ಬೇರೆ ರಾಜ್ಯದಲ್ಲಿ ಆಗಿದೆಯಲ್ಲ ಎಲ್ಲ ಕಡೆ ಖಾಲಿ ಆಗ್ತಾ ಇದ್ದಾರೆ ಇನ್ನು ಕರ್ನಾಟಕದಲ್ಲೂ ವಿರೋಧ ಪಕ್ಷ ಆಗಿದೆ ಅದು ಖಾಲಿ ಆಗುವಂಥ ಪಕ್ಷ ಆಗ್ತದೆ ಸರ್ ನಿಮ್ಮ ನಂತರ ಮಂಡ್ಯದಲ್ಲಿ ಯಾರು ಕೂಡ ಉಸ್ತುವಾರಿ ಇಲ್ಲ ಅನ್ನುತ್ತೆ ಯಾಕಂದ್ರೆ ಅಲ್ಲಿ ಅನೇಕ ಸಮಸ್ಯೆ ಇದೆ ಅಂತ ಸದನದಲ್ಲೂ ಕೂಡ ಚರ್ಚೆ ಯಾರನ್ನಾದರೂ ಮಾಡಿದ್ದಾರೆ ಅದು ಹೇಗೆ
ಈಗ ನನಗೆ ಭಾಳಷ್ಟು ಗ್ರಾಮವಾಸವ್ಯ, ನೆನ್ನೆನೂ ಕೂಡ ಎರಡು ದಿನ ನಾನು ಗ್ರಾಮವಾಸವ್ಯ ಮುಗಿಸ್ಕೊಂಬಂದಿದ್ದೀನಿ. ಹಕ್ಕುಪತ್ರ 94C ಬೆಂಗಳೂರಲ್ಲಿ 10,000 ಜನಕ್ಕೆ ಕೊಡಬೇಕಾಗಿದೆ. ಇನ್ನೊಂದು ಹಂತದಲ್ಲಿ ತಾಂಡಾಗಳಿಗೆ ಏನಿದೆ, ಕುರುಬರಟ್ಟಿ, ಲಂಬಾಣಿ ತಾಂಡಗಳು, ಈ ಥರದ್ದೆಲ್ಲ ಕೊಡಬೇಕಾಗಿರೋದು ಅವಶ್ಯಕತೆ ಇದೆ. ಬೆಂಗಳೂರಲ್ಲಿ ಕೆಂಪೇಗೌಡ ಸ್ಟ್ಯಾಚು, ಬಸವಣ್ಣವರ ಸ್ಟ್ಯಾಚು, ಇನಾಗ್ರೇಷನ್, ಅದು ಕೂಡ ದೊಡ್ಡ ಪ್ರೋಗ್ರಾಮ್. ಇದಕ್ಕೋಸ್ಕರ ಕೊಟ್ಟಿದ್ದೀನಿ. ಈಗ ಭಾಳಷ್ಟು ಜಿಲ್ಲೆಗಳಲ್ಲಿ ಡಬಲ್ ಡಬಲ್ ಇದ್ದಾರೆ. ಈಗ ಸದ್ಯಕ್ಕೆ ಮುಖ್ಯಮಂತ್ರಿಗಳು ಮಂಡ್ಯವನ್ನು ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಯೋಚನೆ ಮಾಡ್ತಾರೆ, ಅವರ ಪರಮಾಧಿಕಾರ. ಧನ್ಯವಾದಗಳು. ಬಿಜೆಪಿ ಕಚೇರಿ ಮುಂದೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದು ಸೇಡಿನ ರಾಜಕಾರಣ. ಬಿಜೆಪಿ ಅವರು ಭಯ ಬಂದಿದೆ, ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿವೆ, ಅದಕ್ಕೆ ಭಯ ಬಂದ ಹಿಂಗೆಲ್ಲ ಬಂಧನ ಮಾಡಿಸಿ ಮಾಡುವಂತ ಭಯಕ್ಕೆ ಕೆಲಸಕ್ಕೆ ಹೋಗ್ತಿದೆ ಬಿಜೆಪಿ. 12 ಗಂಟೆಗೆ ಪ್ರತಿಭಟನೆ ಮಾಡ್ತಾರೆ ಸರ್ ನಿಮ್ಮ ಕೇಂದ್ರ ಕಚೇರಿ ಮಲ್ಲೇಶ್ವರ. ಅವ್ರಿಗೆಲ್ಲ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, CBI ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದು ಸ್ವತಂತ್ರ ಸಂಸ್ಥೆಗಳು. ಇವರು ನಮ್ಮನ್ನ ಪ್ರಶ್ನೆ ಮಾಡ್ತಾರಲ್ಲ, ಇವ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪನ ಯಾಕೆ ಬಂಧಿಸಿ ಜೈಲಿಗೆ ಹಾಕಿದ್ರು, ಜನಾರ್ದನ್ ರೆಡ್ಡಿನ ಬಂಧಿಸಿ ಯಾಕೆ ಜೈಲಿಗೆ ಹಾಕಿದ್ರು, ಅದಕ್ಕೆ ಉತ್ತರ ಕೊಡಲಿ, ಆಮೇಲೆ ನಾವು ಉತ್ತರ ಕೊಡ್ತೀರಿ. ಅವರು ಆಮ್ ಆದ್ಮಿ ಪಕ್ಷದಿಂದ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ನಾನು ಹೇಳೋದು, ಇವತ್ತು ಆಮ್ ಆದ್ಮಿ ಪಕ್ಷ ಇಲ್ಲ, ಕಾಂಗ್ರೆಸ್ ಅವರು ಇದಕ್ಕೆ ರಿಯಾಕ್ಷನ್ ಮಾಡಿದ್ದಾರೆ, ಕಾಂಗ್ರೆಸ್ ಅವರು ರಿಯಾಕ್ಷನ್ ಮಾಡಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಈಗ ತಪ್ಪಿಲ್ಲ ಅಂದರೆ ಹೊರಗಡೆ ಬರಲಿ, ನ್ಯಾಯಾಲಯಗಳಿದೆ, ಅಪೀಲ್ ಮಾಡ್ಬೋದು. ಇವರು ಒಬ್ಬರೇ ಅಲ್ಲಲ್ಲ ಸಿಕ್ಕಾಕೊಂಡಿರೋದು, ಇವರು ಎರಡನೇವ್ರು ಸಿಕ್ಕಾಕೊಂಡಿರೋದು ಮಂತ್ರಿಮಂಡಲದಲ್ಲಿ. ಇವರು ಎರಡನೇ ಮಂತ್ರಿ ಸಿಕ್ಕಾಕೊಂಡಿರೋದು, ಮೊದಲನೇ ಮಂತ್ರಿ ಹೋದಾಗ ಯಾಕೆ ಏನು ಪ್ರೊಟೆಸ್ಟೇ ಇಲ್ಲ, ಎರಡನೇ ಮಂತ್ರಿಗೆ ಮಾತ್ರ ಬಹಳ. ಅದೇ ಸ್ವಚ್ಛ ಫಸ್ಟು, ಆಮ್ ಆದ್ಮಿ ಪಾರ್ಟಿಯ ಡೆಲ್ಲಿ ಆಫೀಸ್ ಇದೆಯಲ್ಲ ಅದನ್ನು ಫಸ್ಟು ಪೊರ್ಕೆ ತಗೊಂಡು ಗುಡಿಸ್ಕೊಬೇಕು ಅವರು. ಆ ಗುಡಿಸ್ಕೊಂಡ್ಮೇಲೆ ಮುಂದಿಂದ ಅಷ್ಟೇ. ಇವತ್ತು ಆಮ್ ಆದ್ಮಿ ಪಾರ್ಟಿ ಮೇಲೆ ಕೇಂದ್ರ ಸರ್ಕಾರ ಏನಿದೆ ಯಾವುದೇ ರೀತಿಯ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇಲ್ಲ. ಅಲ್ಲಾಗಿರುವಂಥ ಹಗರಣಗಳ ಬಗ್ಗೆ ಈಗಾಗಲೇ ಗವರ್ನರ್ ಅವರು ಭಾಳ ಹಲವಾರು ಬಾರಿ ಗವರ್ನರ್ ಅವರು ಹೇಳಿದ್ದಾರೆ. ಸೊ ಇಲ್ಲಿ ಆಗ್ತಾ ಇರುವಂಥ ಹಗರಣಗಳ ಬಗ್ಗೆ ದೆಹಲಿಯಲ್ಲಿ, ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ ಅಷ್ಟೇ. ಇನ್ನೂ ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ರಿಪೋರ್ಟ್ ಬರಲಿ. ತನಿಖೆ ರಿಪೋರ್ಟ್ ಬರ್ತದೆ, ಎಷ್ಟೆಷ್ಟು ಹಣ ವರ್ಗಾವಣೆ ಆಗಿದೆ, ಏನೇನು ಸಮಸ್ಯೆ ಆಗಿದೆ, ಎಷ್ಟು ಸರ್ಕಾರದ ಆಸ್ತಿ ಲೂಟಿ ಹೊಡೆದಿದ್ದಾರೆ, ಇವೆಲ್ಲನೂ ಕೂಡ ತನಿಖೆ ಆದಮೇಲೆ ಹೊರಬರುವಂಥದ್ದು. BJP ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡಲ್ಲ. ಸ್ವತಂತ್ರ ಸಂಸ್ಥೆಗಳಿದೆ, ಅವರು ತನ್ನ ಕಾರ್ಯವನ್ನು ತಾವು ಮಾಡ್ತಾರೆ, ಅದಕ್ಕೆ ಸ್ವತಂತ್ರ ಅವಕಾಶಗಳು ಇದ್ದೇ ಇರುತ್ತದೆ ಯಾವಾಗ.